ಹಾಯ್ ಆಲ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಗೈಸ್, ಆಲ್ಮೋಸ್ಟ್ 3 to 4 ಡೇಸ್ ಆಗಿತ್ತು ಲಾಸ್ಟ್ ಅಪ್ಡೇಟ್ ಏನು ನಾನು ಕೊಟ್ಟಿರಲಿಲ್ಲ. ಸೊ ಅದಕ್ಕೆ ಇವತ್ತು ಅಪ್ಡೇಟ್ ಕೊಡೋಣ ಅಂತ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಪಟ್ಟಗಳಿಗೆ ಕಡಲೆಕಾಳು ನೆನೆಸಿರೋದು ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಇವಾಗ ಆಲ್ಮೋಸ್ಟ್ 5 o'clock ಗೈಸ್. ನಾವೇನು ಅಂದ್ಕೊಂಡಿದ್ವಿ ಅಂದರೆ ಇವತ್ತು ಲಾಫ್ಟ್ನ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಬೇರೆ ಯಾವುದೋ ಒಂದು ಕೆಲಸದಿಂದ ಸ್ವಲ್ಪ ಲೇಟ್ ಆಯಿತು. ಸೊ ಈ ಟೈಮಲ್ಲಿ ಮತ್ತೆ ಪಾರಿವಾಳಗಳನ್ನು ಆಚೆ ಬಿಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಊಟ ಹಾಕ್ತಾಯಿದ್ದೀವಿ. ಸೊ ನೀರು ತೊಗೊಬಂದಿದ್ದೀವಿ. ಆಲ್ರೆಡಿ ಇವರು ಫುಡ್ನ ಹಾಕಿದ್ದಾರೆ. ಇಲ್ಲಿ ನೋಡಿ ಗೈಸ್, ಇದು ನೋಡಿ ಕಾಣಿಸಲ್ಲ ಅನಿಸುತ್ತೆ ಒಳಗೆ. ಈ ಕಡೆಯಿಂದ ಇಲ್ಲಿ ಬಂದು ಪುಟ್ಟ ಪುಟ್ಟ ಅಂತ ಹಿಂಗೆ ನಡ್ಕೊಂಡು ಬರ್ತೈತೆ ನೋಡಿ ಗೈಸ್. ಅದು ಊಟ ಕೇಳ್ತೈತೆ ನೋಡಿ ನೋಡಿ ಗೈಸ್. ಇದು ನಮ್ಮ ಲಾಫ್ಟಲ್ಲಿ ಗೈಸ್ ಇದು ಒಂಥರ ಡಿಫ್ರೆಂಟ್ ಪಟ್ಟ ಅಂತಲೇ ಅನ್ಬೋದು. ಡಿಫ್ರೆಂಟ್ ಅಂತಂದರೆ ಯಾವ ಥರ ಡಿಫ್ರೆಂಟ್ ಅಂತ ಅಂದರೆ, ಸೊ ಎಷ್ಟೊಂದು ಮರಿಗಳಾಗಿದೆ ನಮ್ಮ ಲಾಫ್ಟಲ್ಲೇ. ಎಷ್ಟೊಂದು ತುಂಬಾ ಮರಿಗಳಾಗಿದೆ. ಬಟ್ ಈ ಮರಿ ಥರ ಆಡೋ ಮರಿಗಳನ್ನ ನಾನು ಇದಕ್ಕೂ ಮುಂಚೆ ನೋಡೇ ಇಲ್ಲ ಗೈಸ್. ಎಲ್ಲರೂ ಆಲ್ಮೋಸ್ಟ್ ಊಟ ಕೇಳ್ತಿದ್ರು, ಊಟ ಮಾಡ್ತಿದ್ರು, ಅವ್ರ ಪಾಡಿಗೆ ಅವ್ರು ಆಚೆ ಬಿಟ್ಟರೆ ಕೂತ್ಕೋತಿದ್ರು. ಬಟ್ ಈ ಮರಿ ಅಂತೂ ತುಂಬ ಒಂಥರ ಡಿಫ್ರೆಂಟಾಗಿ ಮಾಡುತ್ತೆ. ತುಂಬ ಆ್ಯಕ್ಟಿವ್ ಆಗಿದೆ ಗೈಸ್ ಇದು. ನೋಡಿರಿ, ಇದು ಅವರೇ ತಗೊತಾರೆ, ಅವರೇ ಕ್ಲೋಸ್ ಮಾಡ್ಕೋತಾರೆ. ಸೊ ಇವಾಗೆಲ್ಲ ಕ್ಲೋಸ್ ಮಾಡ್ತಿದ್ದೀನಿ. ಆಲ್ರೆಡಿ ಎಲ್ಲ ಹಾಕಿದ್ದಾರೆ, ರಾಗಿ, ಗೋಧಿ ಎಲ್ಲ. ಸೊ ಬಾಟಲ್ ಕ್ಲೀನ್ ಮಾಡಿ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಎಸ್ ಹೌದು, ಬಟ್ 24 hours ನಾವು ಬಾಟ್ಲಲ್ಲಿ ನೀರು ಇಡೋದ್ರಿಂದ ನಾವೆಷ್ಟೇ ಕ್ಲೀನ್ ಮಾಡಿದ್ರೂ ಬಾಟಲ್ ಆಲ್ಮೋಸ್ಟ್ ಗ್ರೀನ್ ಆಗೇ ಆಗುತ್ತೆ. ಸೊ ನಾವು ಏನು ಮಾಡಬೇಕು ಅಂದರೆ ಪದೇ ಪದೇ ಬಾಟಲ್ ಚೇಂಜ್ ಮಾಡ್ತಾ ಇರಬೇಕು. ನೋಡಿ, ಹೋದ ವಾರ ಹಾಕಿರೋದು ಇದು ಒಂದು ಹೊಸ ಬಾಟಲ್ಲು, ಇದು ಹೊಸ ಬಾಟಲ್ಲು. ಸೊ ಹೊಸ ಬಾಟಲ್ಲು. ಸೊ 24 hours ನೀರಿರುತ್ತೆ ಇದರಲ್ಲಿ. ಆ್ಯಂಡ್ ಇನ್ನೇನಪ್ಪ ಅಂತ ಅಂದರೆ ಬಿಸಿಲು ಬೇರೆ ಇರುತ್ತಲ್ವ, ಸೊ ಬೇಗ ಪಾಚಿ ಕಟ್ಟುತ್ತೆ. ಎಷ್ಟೇ ಕ್ಲೀನ್ ಮಾಡಿ ನೀವು ನೆಕ್ಸ್ಟ್ ಡೇ ಹಾಕಿದ ತಕ್ಷಣ ಮತ್ತೆ ಪಾಚಿ ಕಟ್ಟುತ್ತೆ ಅದು. ಸೊ ಅದರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ. ಬಟ್ ಇವಾಗ ಮತ್ತೆ ಹೊಸ ಬಾಟಲ್ ತೊಗೊಬರ್ಬೇಕು. ಸೊ ಬಾಟಲ್ ತರೋದೇ ಒಂದು ಏನಾಗಿದೆ, ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ಎಲ್ಲೂ ಸಿಗಲ್ಲ. ನಾವೇನೇ ಜ್ಯೂಸ್ ಕುಡ್ಕೋಬೇಕು, ನಾವು ಆ ಜ್ಯೂಸ್ ಎಲ್ಲ ಜಾಸ್ತಿ ಕುಡಿಯಲ್ಲ. ಸೊ ಇದು ನೋಡಿ ಪಟ್ಟ ಗೈಸ್, ನಾನು ತೋರಿಸೇ ಇರಲಿಲ್ಲ. ನೋಡಿ ಇವಾಗ ಹೇಗಾಗಿದೆ ಅಂತ. ಒಳ್ಳೆ ಸೈಜಲ್ಲಿ. ಹೋಸತಿ ಹೇಳಿದ್ದೆ ಅಲ್ವಾ, ಇದ್ರ ಜೊತೆಗಿದ್ದಿದೆ ಒಂದು ಪಟ್ಟ ಸೀಕ್ಲಾಗಿ. ಅದು ಸೀಕಲ್ ಅಲ್ಲ, ಇದು ಅದು ಕೆಳಗಡೆ ಇದು ಇದು ಸಾರಿ ಗೈಸ್. ಒಳ್ಳೆ ಸೈಜ್ ಪಟ್ಟ ಗೈಸ್. ಇದು ತಾಮ್ರದ್ದು. ಸೊ ತಾಮ್ರಲ್ಲೇ ಬರುತ್ತೆ ಅಲ್ಲ, ಇದು ಇದ್ರ ತರ ತರ ಬಂದೈತೆ. ಹೌದಾ? ಸ್ವಲ್ಪ ರೆಡ್ ಅನ್ಸುತ್ತೆ. ನೋಡ್ಬೇಕು ಇನ್ನೊಂದು ಸ್ವಲ್ಪ ದಿವಸ. ಸೊ ಇವಕ್ಕೆಲ್ಲ ಕಾಳುಗಳು ಫೀಡ್ ಮಾಡಬೇಕು ಗೈಸ್. ನೋಡಿ, ಆಲ್ರೆಡಿ ಕಾಳೆಲ್ಲ ನೆನೆಸಿಟ್ಟಿದ್ದೀವಿ. ಇದನ್ನ ತಿನ್ನಿಸ್ಬೇಕು. ಆಮೇಲೆ ಇನ್ನ ಮೊಟ್ಟೆಗಳಿದಾವೆ. ಗೈಸ್, ಇವಾಗ ಆಲ್ರೆಡಿ ಮತ್ತೆ ಮೊಟ್ಟೆ ಇಟ್ಟಿದ್ದಾರೆ. ಸೊ ಮೊಟ್ಟೆ ಇಟ್ಟಿರೋದು ಬಂದ್ಬಿಟ್ಟು ಇವರಿಬ್ರು, ಈ ಹೊಸ ಬ್ಯಾಚ್, ಇವರು ಹೊಸ ಬ್ಯಾಚ್, ಹೊಸ ಕಪಲ್ಸ್. ಸೊ ಹೊಸ ಕಪಲ್ಸು. ಸೊ ಇವರಿಬ್ರದ್ದು 2 ಮೊಟ್ಟೆ ಆಗಿದೆ. ಅದು ಬಿಟ್ಟರೆ ಇವ್ರದ್ದಾಗಿದೆ ಡುಬಾಸು. ಡುಬಾಸ್ ಹೋಗಿದ್ಯಾ? ಅವ್ರಾಗಲೇ ಕೂತವ್ರೆ. ಡುಬಾಸ್ ಆಲ್ರೆಡಿ ಕಾವು ಕೂತಿದ್ದಾರೆ. ಸೊ ಮರಿ ಆಗೋ ಥರ. ಇವರು ಸೇಮ್ ಆಸ್ ಯೂಶುವಲ್ ಒಂದು ಮೊಟ್ಟೆ ಹೊಡೆದಾಕೊಂಡವ್ರೆ. ಒಂದೇ ಒಂದು ಇಟ್ಕೊಂಡು ಯಾವಾಗ್ಲೂ ಇದೇ ಕತೆ. 2 ಇಡ್ತಾರೆ, 1 ಹೊಡೆದಾಕ್ತಾರೆ, 2 ಹೊಡೆದಾಕ್ತಾರೆ. ಇವಾಗ 1 ಇಟ್ಕೊಂಡಿದ್ದಾರೆ ಸದ್ಯಕ್ಕೆ. ನೋಡುವ ಏನ್ ಮಾಡ್ತಾರೆ ಅಂತ. ಇವ್ರದ್ದು ಅದೇ ಪಟ್ಟ, ಇವ್ರದೆಲ್ಲ ಸೇಮ್. ಇವ್ರದ್ರಲ್ಲಿ ಇವ್ರದೆಲ್ಲ ಏನಿಲ್ಲ, ಅದು ವೇಸ್ಟ್ ಮೊಟ್ಟೆ. ಗೈಸ್ ನೋಡಿ, ಹೆಂಗಾಗಿದೆ ಅಂತ. ಸೊ ಇವಾಗ ಈ ಥರ ತಿನ್ನಿಸ್ತೀನಿ ಬಾರೋ. ಕಾಳನ್ನ ತಿನ್ನಿಸ್ಬೇಕು. ಇವನ್ಗೆ ನಾವು ತಿನ್ಸೋ ಅವಶ್ಯಕತೆನೇ ಇಲ್ಲ. ಅವ್ರ ಅಪ್ಪ ಅಮ್ಮನೇ ಚೆನ್ನಾಗಿ ತಿನ್ನಿಸ್ತಾರೆ. ಬಟ್ ಸ್ವಲ್ಪ ತಿನ್ನಿಸ್ಬೇಕು ನೋಡಿ ಗೈಸ್. ಈ ಥರ ಅವತ್ತೇ ತೋರಿಸಿದ್ದೀನಿ ನಾನು.
ಮರಿಗೆ. ಮೊಟ್ಟೆ ಒಂದ್ಸರಿ ನಮಗೆ ವೇಸ್ಟ್ ಮೊಟ್ಟೆ ಇಟ್ಟಿದ್ವಿ, ಕಾಗೆ ಎತ್ಕೊಂಡು ಹೋಗ್ಬಿಟ್ಟು ಅದೇ ಕಾಗೆ ಮತ್ತೆ ಬಂದಿದೆ. ಬೇರೆ ಮೊಟ್ಟೆ ಕೊಡ್ತೀವಿ ಅಂತ ಅಲ್ಲಿ ಕಾಗೆ ಕೂಗ್ತಾ ಇದೆ ಗೈಸ್. ಓಕೆನಾ, ಇದು ಕಾಗೆ ಕೂಗ್ತಾ ಇದೆ. ಇಲ್ಲಿ ನೋಡ್ರಿ ಅವಳು ಬ್ರ್ಯಾಂಡಿ, ಏನು ನೋಡ್ತಾ ಇದೆಯಾ? ಅದು ಕಾಗೆ ನೋಡ್ತಾಳೆ ಗೈಸ್, ಓಡಿಸ್ಬೇಕು ಅಂತ. ತಿನ್ನಿಸ್ತೀನಿ, ನಾನೇ ತಿನ್ನಿಸ್ತೀನಿ. ಈ ಬ್ಯಾಚ್ ಅಲ್ಲಿ ಇದೆ ಫಸ್ಟ್ ಟೈಮ್ ತಾಮ್ರ ಬಿಟ್ಟು ಬೇರೆ ಕಲರ್ ಬಂದಿರೋದು. ಐ ಮೀನ್ ಅವ್ರ ಅಪ್ಪನ ಕಲರ್ ಬಂದಿರೋದು. ಹೊಸತಿನೂ ತಾಮ್ರಲೆ ಬಂದಿತ್ತು. ಬಿಳಿ ತಾಮ್ರ ಅಲ್ಲೆಲ್ಲ ಬಂದಿತ್ತು. ಕಾಳನ್ನ ತಿನ್ನಿಸ್ಬಿಟ್ಟು ಈ ಥರ 10 ml ನೀರು ಹಾಕ್ಬಿಟ್ಟು ಅಷ್ಟೇ ಮುಗೀತು. ನೋಡೋಣ ಇನ್ನು ಸ್ವಲ್ಪ ದಿನ ಆದರೆ ಪರ್ಫೆಕ್ಟ್ ಕಲರ್ ಹೆಂಗೆ ಬರ್ತಾನೆ ಅಂತ ಗೊತ್ತಾಗುತ್ತೆ. ಬಟ್ ಅದು ಇದ್ರ ಥರನೇ ಇದೆ, ಬಟ್ ಗೊತ್ತಿಲ್ಲಪ್ಪ, ಸ್ವಲ್ಪ ಅಷ್ಟು ಕಲರು ಫುಲ್ ಬ್ಲ್ಯಾಕ್ ಬರಲ್ಲ ಅನಿಸುತ್ತೆ. ಬರಲ್ಲ, ಮೇ ಬಿ ಬ್ರೌನ್ ಕಲರ್. ನಿಮ್ದೇ ಮರಿ ಅದು. ಯಾರೋ ಮೇಲ್ ಬರ್ತವ್ರೆ ಗೈಸ್, ಆಗ್ಲೇ ಗಲಾಟೆ ಆಗ್ತೈತೆ ನಮ್ಮ ಮನೆಯಲ್ಲಿ. ಆ ಮರಿಗೂ ಈ ಮರಿ ಸೈಜ್ ಡಿಫ್ರೆನ್ಸ್ ನೋಡಿ ಹೆಂಗಿದೆ. ಇದು ಅದಕ್ಕಿಂತ ದೊಡ್ಡದು. ಇದು ಇದು ಫಸ್ಟ್ ಆಗಿದ್ದು, ಸೆಕೆಂಡ್ ಆಗಿದ್ದು. ಕಣ್ಣೇನ ಮಾಡ್ಕೊಂಡಿದ್ಯಾ? ಕಣ್ಣೇನ ಮಾಡ್ಕೊಂಡವನೇ ಗೈಸ್. ಇದು ಕಣ್ಣು ನೋಡಿ ಏನಾಗಿದೆ ಅಂತ. ಸೊ ಈ ಕಣ್ಣಿಗೆ ಇವಾಗ ನಾವು ಇದನ್ನ ಹಿಂಗೆ ಮಾಮೂಲಿ ಗೂಡಲ್ಲಿ ಏನೋ ಮಾಡ್ಕೊಂಡಿರ್ತೇವೆ. ಈಗ ಇದಕ್ಕೆ ಅದು ಕಣ್ ಟ್ಯೂಬ್ ಹಾಕ್ಬೇಕಾಗತ್ತೆ ನಾವು. ಕಣ್ಣೇ ಬಿಟ್ಟಿಲ್ವಾ? ಬಿಟ್ಟೈತೆ, ಬಟ್ ಕಣ್ ಟ್ಯೂಬ್ ಹಾಕ್ಬೇಕು. ಗೈಸ್ ನಾರ್ಮಲ್ ಕಣ್ ಟ್ಯೂಬ್ ಸಿಗುತ್ತಲ್ಲ, ಆ ಟ್ಯೂಬ್ನ ಹಾಕಬೇಕು ಇದಕ್ಕೆ. ಗೈಸ್ ಇನ್ನೊಬ್ಬ, ನೀವು ನಮ್ಮ ಮನೆಯವ್ರನ್ನ ನೋಡಿಲ್ಲ ನೋಡಿ. ಇಷ್ಟೇ ಗೈಸ್ ಒಂದು ಕೆಲಸ. ಬರ್ತಾನೆ, ಸುಸು ಮಾಡ್ತಾನೆ, ಪರಪರ ಅನಿಸ್ತಾನೆ, ಹೋಗ್ತಾನೆ. ತಲೆ ಮೇಲೆ ಮಾತ್ರ ಕೂದಲೈತಿ, ಹೇಳೆಲ್ಲ ಕೂದಲೇ ಇಲ್ಲ. ಕತ್ತಲು ಕೂದಲೇ ಇಲ್ಲ ಇದಕ್ಕೆ. ಒಳ್ಳೆ ಗಿರಿರಾಜ ಕೋಳಿ ಬರುತ್ತಲ್ಲ ಐತೆ. ಆ್ಯಂಡ್ ಗೈಸ್ ಇದಂತೂ ನನ್ನ ಫೇವ್ರೆಟ್ ಗೈಸ್. ಆಗಲೇ ನೋಡಿದ್ರಲ್ಲ ಕೇಜಲ್ಲಿ ಯಾವ ಥರ ಓಡಾಡ್ತಾ ಇತ್ತು ಅಂತ, ಪುಟ ಪುಟ ಅಂತ. ಸೊ ನೋಡಿ, ಇವಾಗ ಇದಕ್ಕೂ ಸ್ವಲ್ಪ ಫೀಡ್ ಮಾಡಬೇಕು. ಆ್ಯಂಡ್ ಇದಕ್ಕೆ ಇಲ್ಲಿ ಬಾಯಲ್ಲಿ ಮೌತ್ ಅಲ್ಸರ್ ಆಗ್ಬಿಟ್ಟಿತ್ತು. ಸೊ ಅದು ಒಂದು 2-3 ಡೇಸ್ ಅದನ್ನ ಕ್ಲೀನ್ ಮಾಡಿ ಜಸ್ಟ್ ಬಿಟ್ಟಿದ್ದಷ್ಟೇನೆ. ಸೊ ಕ್ಲಿಯರ್ ಆಗ್ಬಿಟ್ಟಿದೆ. ಆ ಥರ ನೋಡ್ತಾ ಇರಿ. ಹಿಂಗೆ ಆದವಾಗ ಏನು ಮಾಡಬೇಕು ಗೊತ್ತಾ, ಅದರದ್ದೇ ಪುಕ್ಕ ಇರುತ್ತೆ ಗೈಸ್. ಅದರದೇ ಪುಕ್ಕ ಅಲ್ಲ, ಮನೇಲಿ ಪುಕ್ಕ ಇರುತ್ತಲ್ಲ, ಆ ಪುಕ್ಕದಲ್ಲಿ ಅದರದ್ದು ಬಾಯಿನ ಕ್ಲೀನ್ ಮಾಡಬೇಕು. ಸೊ ಇದನ್ನ ಈ ಥರ ಹಾಕ್ಬಿಟ್ಟು ಕ್ಲೀನ್ ಮಾಡಬೇಕು. ಸೊ ಕ್ಲೀನ್ ಮಾಡಿದವಾಗ ಹೋಗುತ್ತೆ. ಯಾಕಂದರೆ ಇಷ್ಟು ಚಿಕ್ಕ ಮರಿ ಅಲ್ವಾ, ಮೆಡಿಸನ್ ಎಲ್ಲ ಹಾಕೋಕ್ಕಾಗಲ್ಲ. ಸೊ ಆ ಥರ ಮಾಡಿದ್ರೆ ಹೋಗುತ್ತೆ ನೋಡಿ. ಸೊ ನಿಮ್ಮ ಮನೇಲೂ ಆ ಥರ ಏನಾದ್ರು ಆಗಿದ್ರೆ ಹಾಕಿ ನೋಡಿ. ಈ ಥರ ಕಾಳು ತಿನ್ನಿಸ್ಬೇಕು. ಸೊ ಆ್ಯಂಡ್ ಇದ್ರದ್ದು ಇದು ನೋಡಿ ಗೈಸ್, ವಯಸ್ಸಾಗ್ಬಿಟ್ಟಿದೆ ಇವಾಗ. ತಲೆ ಮೇಲೆ ನೋಡಿ ಗೈಸ್, ಬಿಳಿ ಕೂದಲು. ತಲೆ ಮೇಲೆ ಮಾತ್ರ ಬಿಳಿ ಕೂದಲು ಗೈಸ್. ವಯಸ್ಸಾಗಿರೋ ಅಜ್ಜನೋ ಅಜ್ಜಿನೋ ನೋಡುವ. ಆ್ಯಂಡ್ ಮನೇಲಿ ತುಂಬ ಹೈಪರ್ ಆ್ಯಕ್ಟಿವ್ ಆಗಿರೋ ಪಟ್ಟ. ತುಂಬ ಅಂದರೆ ತುಂಬ ಹೈಪರ್ ಆ್ಯಕ್ಟಿವ್ ಗೈಸ್. ಯಾಕಂದರೆ ನಾವು ಎಷ್ಟು ಮರಿ ಆಗಿರ್ಬೋದು ನಮ್ಮ ಲಾಫ್ಟಲ್ಲಿ, ಬಟ್ ಈ ಥರದ್ದನ್ನು ನಾವು ನೋಡೇ ಇರಲಿಲ್ಲ. ಹಿಂಗೆ ಇಟ್ಕೋಬೇಕು, ಬಿಟ್ರೆ ನೋಡ್ರಿ ಆಗಲೇ ಓಡಾಡಿ ಬಿದ್ದು ಬಿಡ್ಬೇಕು ಗೈಸ್. ಇವಾಗ ಕೇಜಲ್ಲಿ ಹೆವಿ ಸರ್ಕಸ್ ಮಾಡಿದ್ದೀವಿ ಗೈಸ್. ಅದು ಏನೇನೋ ಮಾಡಿದ್ದೀವಿ, ಇಲ್ಲಾಂದರೆ ಗೊತ್ತಲ್ಲ, ಆ ಕೇಜಿಂದ ಎಲ್ಲಿ ಪಕ್ಕದ ಕೇಜಿಗೆ ಬಂದ್ಬಿಡುತ್ತೆ. ಸೊ ಅದು ಕೇಜ್ ಬಂದ್ಬಿಟ್ಟು ಇದು, ಬಟ್ ಇಲ್ಲಿ ಇರೋದೇ ಇಲ್ಲ ಗೈಸ್. ಅವ್ರ ಅಪ್ಪ ಅಮ್ಮನ ಜೊತೆಗೂ ಇರಲ್ಲ. ಸೊ ಇಲ್ಲಿ ಕೇಜ್ ಒಳಗೆ ಬರುತ್ತೆ, ಯಾಕಂದರೆ ಇಲ್ಲಿ ಗ್ಯಾಪ್ ಇದೆ ಮಧ್ಯದಲ್ಲಿ, ಅದರಿಂದ ಬರುತ್ತೆ. ಸೊ ಮಧ್ಯದಲ್ಲಿ ಒಂದು ಓಪನ್ ಇದೆ ಗೈಸ್. ಅವತ್ತು ಹೋದ್ಮೇಲೆ ತೋರಿಸಿದ್ದೆ ನಾನು ನಿಮಗೆ. ಸೊ ಇವಾಗ ನೋಡಿ, ಅದಕ್ಕೆ ಈ ಥರ ಒಂದು ಕಲ್ಲನ್ನ ಇಟ್ಟಿದ್ದೀವಿ ಅಡ್ಡ. ಸೊ ಬಿಟ್ಟರೆ ಅದಲ್ಲೇ ಹೋಗ್ತಾ ಇರುತ್ತೆ. ಆ ಥರ ಇರ್ತೀಯ ಹಿಂಗಿರ್ತೀವಿ ಗೈಸ್. ಒಂದು ಗೋಡೆ ಕಟ್ಬಿಟ್ಟಿದ್ದೀವಿ. ಸೊ ಅವಾಗ ಹೋಗಲ್ಲ, ಇವ್ರ ಜೊತೆಗೆ ಇರುತ್ತೆ.
ಬಂತು ನನ್ನ ಕೈ ಕೆಳಗೆ. ಗೈಸ್ ಎಷ್ಟು ಜೋರಾಗಿ ಕಚ್ಚುತ್ತೆ ಗೊತ್ತಾ ಇದು, ಯಪ್ಪ. ಊಟ ಹಾಕಿದ್ರು ಕಚ್ಚುತ್ತೆ, ಊಟ ಹಾಕಿಲ್ಲ ಅಂದ್ರೂ ಕಚ್ಚುತ್ತೆ. ವಿಚಿತ್ರ ಪ್ರಾಣಿ, ಸಾರಿ ವಿಚಿತ್ರ ಪಕ್ಷಿ. ಇನ್ನೊಂದು ಸ್ವಲ್ಪ ದಿವಸ ಹಕ್ಕಿಗಳೆಲ್ಲ ಆರ್ಸಕ್ಕ ಕಷ್ಟ ಮಳೆ. ಹಾರಿಸ್ಬೇಕು, ಮಳೆ ಸ್ಟಾರ್ಟ್ ಆಗುತ್ತೆ. ನೋಡಿ ಎಷ್ಟು ಜೋರ ಕಚ್ಚುತ್ತೆ. ಏನಕ್ಕೆ ಹೊಟ್ಟೆ ಹಸ್ವಾ ಅಥವಾ ಇದು ಮಾಂಸಾಹಾರಿನ? ನಾನ್ ವೆಜ್ ಲವರಾ ನೀನು? ಅಪ್ಪಿ ನಾನ್ ವೆಜ್ ಕೊಡಬಾರ್ದಾ? ಇಲ್ಲ ಏಕೆ ಏನಕ್ಕೆ ಹೇಳ್ತೀಯ? ವೆಜಿಟೇರಿಯನ್ಸ್ ಕಾಳಷ್ಟೇನೆ. ಮೂತಿ ಇಷ್ಟು ಮೂತಿ ಇಟ್ಕೊಂಡೋಳೆ, ಕಚ್ಚದ ಮಾತ್ರ ಎಷ್ಟು ಜೋರ ಕಚ್ಚುತ್ತೆ. ನೋಡಿ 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 ಮೂತಿ ನೋಡಿ, ಮೂತಿ ಸಣ್ಣ ಮೂತಿ. ಇನ್ನೂ ಸ್ವಲ್ಪ ಉದ್ದ ಇದ್ದಿರ ಅದೇನು ಮಾಡ್ತಿತ್ತು, ನನ್ನೇ ನುಂಗ್ತಿತ್ತೆ. ಗೈಸ್ ಎಲ್ಲ ಆಯಿತು, ಊಟ ಹಾಕು ಆಯಿತು, ನೀರು ಹಾಕಾಯಿತು. ಆ್ಯಂಡ್ ಗೈಸ್ ನಾನು ಲಾಫ್ಟ್ ಆಲ್ರೆಡಿ ತೋರಿಸಿದ್ದೀನಿ. ನಮ್ಮ ಲಾಫ್ಟ್ ಇರೋದು ಇಷ್ಟೇ, ಇದು ಮತ್ತು ಇದು. ಸೊ ಸ್ವಲ್ಪ ಹಿಂದೆ ಹೋದರೆ ಇದು ನನ್ನ ಸ್ಟ್ರಾಬೆರಿ. ಇಷ್ಟೇ ಗೈಸ್ ಇರೋದು. ನೆನ್ನೆ ಅಂತೂ ಹೆವಿ ಮಳೆ ನೋಡಿ. ನಮ್ಮ ಮಲ್ಲಿಗೆ ಗಿಡದಲ್ಲಿ 2 ಹೂವು ಬಿಟ್ಟಿದೆ, ಇನ್ನೊಂದು ಹೂವು ಬಿಟ್ಟಿದೆ. ಸೊ ಗಿಡನೆಲ್ಲ ಇವಾಗ ಮಳೆ ಬರ್ತಿದೆ ಗೈಸ್, ಅದನ್ನು ಟ್ರಿಮ್ ಮಾಡಬೇಕು. ಆ್ಯಂಡ್ ಗೈಸ್ ನೋಡಿ ಹೇಗೆ ಕ್ಲೀನ್ ಮಾಡೋದು ಅಂತ. ಇವನಿಗಂತೂ ಹೆವಿ ಕಫ ಕಟ್ತೈತೆ ರೀಸೆಂಟಾಗಿ. ಹಿಡ್ಕೊಬೇಕಾ? ಹಿಡ್ಕೊಂಡ್ಲ? ಇವನಿಗೆ ಬೇರೆ ಥರ ಹಿಡಿಬೇಕು ತಡಿ. ಏನು ಬೇಕು? ಹಿಂಗೆ ಕೂತ್ಕೊಂಡು ತಡೆ ಮೇಲೆ ಇಟ್ಕೊಂಡು ಹಣ್ಣನ್ನ ನೋಡಿ ಗೈಸ್, ಈ ಥರ ಬುಕ್ಕಾನ ಹಿಂಗೆ ಹಾಕ್ಬಿಟ್ಟು ಕ್ಲೀನ್ ಮಾಡಬೇಕು. ಈ ಥರ ಕಫ ಎಲ್ಲ ಬಂದ್ಬಿಡುತ್ತೆ. ಹೆಂಗೆ ಗೊತ್ತಾಗುತ್ತೆ ಇವಾಗ? ಇಲ್ಲಿ ಬಾಯಿ ಮೇಲೆ ಇರುತ್ತೆ. ಸೊ ಇವನು ತೋರ್ಸಕ್ಕೆ ಬಿಡ್ತಾ ಇಲ್ಲ. ಸೇಮ್ ನಮಗೆಲ್ಲ ಹೆಂಗೆ ಕಫ ಇರುತ್ತೋ ಹಂಗೆ ಕಫ ಇರುತ್ತೆ. ಏನಕ್ಕೆ ಹೋಗೋದು? ವೆದರ್ಗೆ. ನೋಡಿ ಗೈಸ್, 1-2 ದಿನ ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣ ಈ ಥರ ಆಗ್ಬಿಟ್ಟಿದೆ. ಆಲ್ಮೋಸ್ಟ್ ಬೆಚ್ಚಗೆ ಇರ್ತಾರೆ, ಬಟ್ ತುಂಬ ಬಿಸಿಲಿತ್ತು. ಒಂದು ಸರಿ ಜಾಸ್ತಿ ಮಳೆ ಆಗ್ಬಿಡ್ತಲ್ಲ, ಅದಕ್ಕೆ ಅನಿಸುತ್ತೆ. ಸೊ ಈ ಥರ ಕ್ಲೀನ್ ಮಾಡಬೇಕು ಗೈಸ್. ನಾವು ಬೇರೆ ಪುಕ್ಕ ಗಿಕ್ಕೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀವಿ. ಸಿಗ್ತೀವಿ, ಬೇರೆ ಪುಕ್ಕ ಬೇಕು ಅಂದ್ರೂ ಸಿಗಲ್ಲ ಇವಾಗ ಎಕ್ಸ್ಟ್ರಾ. ಇನ್ನೊಂದು ಎದುರು ಬೇಕಾ, ಚಿಕ್ಕದಿದೆ, ದೊಡ್ಡದಿಲ್ಲ. ಇವನಂತೂ ಹೇಳೋ ಮತ್ತೆ ಕೇಳಲ್ಲ ಈ ಥರ. ಸೊ ಇವನಿಗೂ ಸ್ವಲ್ಪ ಫೀಡ್ ಮಾಡಬೇಕು. ಯಾಕಂದ್ರೆ ಇವನು ಹಿಂಗೆ ಕಾಲು ಇಟ್ಕೊಂಡು ತೊಡೆ ಮೇಲೆ ಇಟ್ಕೊಂಡೆ ಇವನು ತಿನ್ನಿಸ್ಬೇಕು. ಇಲ್ದಿದ್ರೆ ರೆಕ್ಕೆ ಬೇರೆ ಇದೆಯಾ, ಅಣ್ಣ ಸೀದಾ ಆರಕ್ಕೆ ಹೋಯ್ತಾನೆ. ನೋಡಿ ಗೈಸ್, ಇವನಿಗೆ ತಿನ್ಸೋದನ್ನು ಹಿಂಗೇನೆ ತಿನ್ನಿಸ್ಬೇಕು, ಕಾಲ ಮೇಲೆ ಇಟ್ಕೊಂಡು. ಸೊ ಇವನಿಗೂ ಸ್ವಲ್ಪ ಫೀಡ್ ಮಾಡ್ತಾ ಇದ್ದೀವಿ, ಬಿಕಾಸ್ ಅವ್ನು ಯಾಕೋ ಕಮ್ಮಿ ತಿಂತಾನೆ ಅಂತ ಅನ್ಸುತ್ತೆ. ಅದಕ್ಕೇನೆ ನೋಡಿ, ಈಸಿ. ಇವ್ರಿಗಾದರೆ, ಪಟ್ಟಗಳಿಗಾದರೆ, ಸ್ವಲ್ಪ ಮರಿಗಳಿಗಾದರೆ ಕಷ್ಟ ಆಗುತ್ತೆ. ಸೊ ಸ್ವಲ್ಪ ದೊಡ್ಡಕ್ಕಿದ್ದಾನಲ್ವಾ, ಬೇಗ ತಿನ್ನಿಸ್ಬೋದು. ಹಿಂಗೆ ಹಾಕಿದ್ರೆ ಸಾಕು ನೋಡಿ, ಅವನೇ ನುಂಗ್ಕೊಬಿಡ್ತಾನೆ. ನುಂಕು ಶಿಷ್ಯ. ಆಮೇಲೆ ಇವನಿಗೂ 10 ml ನೀರು ಹೊಡೆದ್ಬಿಟ್ರೆ ಆಯಿತು. ನೀವು ಒಂದು ಸ್ವಲ್ಪ ಜಾಸ್ತಿನೇ ಹೊಡಿತೀವಿ. ಆ್ಯಂಡ್ ಗೈಸ್, ಇವಾಗ ಈ ಥರ ತಿನ್ಸಿದ್ಮೇಲೆ 10 ml ನೀರು ಹೊಡಿಬೇಕು.
ಇವನ್ ಕರೆಕ್ಟಾಗಿ ನುಂಗೋದೇ ಇಲ್ಲಪ್ಪ, ಇವನು ನುಂಗ್ಸೋದೇ ಕಷ್ಟ. ಅವನೇನು ನುಂಗೋದು ಇಲ್ಲ ಮತ್ತು ಸ್ವಲ್ಪ ಕಮ್ಮಿ ತಿಂತಾನೆ ಗೈಸ್ ಅವನು. ಸೊ ಅದಕ್ಕೆ ಸ್ವಲ್ಪ ವೀಕ್ ಥರ ಅನಿಸ್ತಾನೆ, ಸಣ್ಣ ಆಗ್ಬಿಟ್ಟವನೆ. ಇನ್ನೂ ತಿನ್ನಿಸ್ಬೇಕಾ? ಅಷ್ಟೇ, ನಾನು ತಿನ್ನಿಸ್ತಾ ಇರ್ತೀನಿ, ನೀನು ಎಂಡ್ ಮಾಡು, ಮುಗೀತು ಇವತ್ತು. ಇಷ್ಟನಾ ಗೈಸ್? ಆ್ಯಂಡ್ ಇವತ್ತಿನ ಅಪ್ಡೇಟ್ ಇಷ್ಟೇ. ಸೊ ಬೇರೆ ಏನಾದರೂ ನಿಮಗೆ ಡೌಟ್ ಇದ್ದರೆ ಸೊ ಪ್ಲೀಸ್ ಕಮೆಂಟ್ ಮಾಡಿ. ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಸೊ ಅದನ್ನೇ ಹೇಳ್ತೀವಿ. ಇನ್ನು ಗೈಸ್ ಇವತ್ತಿನ ವಿಡಿಯೋ ಹೇಗಿತ್ತು? ನಮ್ಮ ಪಟ್ಟಗಳನ್ನೆಲ್ಲ ತೋರಿಸಿದ್ವಿ, ಇನ್ನು ಮೊಟ್ಟೆ ಇದೆ. ಸೊ ಅದನ್ನು ಮರಿ ಆದಮೇಲೆ ತೋರಿಸ್ತೀವಿ ಯಾವ್ಯಾವ ಥರ ಬರುತ್ತೆ ಅಂತ. ಇನ್ನೊಂದು ವೀಕ್ ಬೇಕು. ಸೊ ಇವಾಗಿನ ಮೊಟ್ಟೆ 18 days ಬೇಕಿನ್ನ. 18 ಡೇಸಾ? ಇನ್ನೊಂದು 18 ಡೇಸ್ ಬೇಕು ಗೈಸ್, ಯಾಕಂದರೆ ಇವಾಗ ಇಟ್ಟಿರೋದಲ್ವ ಮರಿ. ಸೊ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಮೊಟ್ಟೆ ಇಟ್ಟಿರೋದು ಇವಾಗ, ಸೊ ಟೈಮ್ ಬೇಕಾಗಿರುತ್ತೆ. ಆ್ಯಂಡ್ ಅಲ್ಲಿವರೆಗೂ ಮತ್ತೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ನಮ್ಮದು ಪಟ್ಟಗಳು ಎಷ್ಟು ದೊಡ್ಡ ಆಯಿತು, ಯಾವ ಕಲರ್ ಬಂತು ಅಂತೆಲ್ಲ ಡೈಲಿ ಅಲ್ಲ, ಒಂದು 2 to 3 ಡೇಸ್ ಈ ಥರದ್ದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೈಸ್. ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಹೇಳ್ರಿ.